ರಾಜನ ಸೊತ್ತು. ಹೇ ನನ್ನ ಮಿತ್ರ ಕಲಿಕರ್ಣ, ನೋಡಿದೆಯಾ ಈ ಕೊಲ್ಲ ಕೃಷ್ಣನ ಮಾಯಾಜಾಲವನ್ನ? ನಾನು ಪಾಂಡವರಿಗೆ ನನ್ನ ರಾಜ್ಯವನ್ನು ಬಿಟ್ಟು ಕೊಡಬೇಕಂತೆ. ಎಂತ ವಿಚಿತ್ರವಾದ ಮಾತು. ಈ ಕಳ್ಳ ಕೃಷ್ಣನಿಗೆ ಆ ಕುಲಗೇಡಿ ಪಾಂಡವರ ಚಿಂತೆ. ಎಲ್ಲವೋ ಕಳ್ಳ ಕೃಷ್ಣ, ಇಲ್ಲಿ ಕೇಳು, ಇಲ್ಲಿ ಕೇಳು. ನಿನ್ನ ಕಪಟತನವನ್ನು ನಾನು ಚೆನ್ನಾಗಿ ಬಲ್ಲೆನು. ಹಿಂದೆ ಬಲಿ ಚಕ್ರವರ್ತಿಗೆ 3 ಪಾದ ಭೂಮಿಯನ್ನು ಕೇಳಿ 3 ಲೋಕವನ್ನೇ ಪಡೆದುಕೊಂಡೆ. ಅಷ್ಟಕ್ಕೂ ಅವನನ್ನು ಪಾತಾಳಕ್ಕೆ ತುಳಿದು ಬಿಟ್ಟೆ. ಈಗ ನನ್ನಲ್ಲಿ 5 ಗ್ರಾಮಗಳನ್ನು ಕೇಳಿ ನನ್ನನ್ನು ಅಡವಿಗೆ ಅಟ್ಟಬೇಕೆಂದುಕೊಂಡಿರುವೆಯಾ ಮೂರ್ಖ? ಎಲ್ಲವೋ ಕೃಷ್ಣ, 5 ಗ್ರಾಮಗಳಲ್ಲ, 1 ಸೂಜೆಯ ಮೊಣೆಯನ್ನು ಬಿಟ್ಟು ಕೊಡುವುದಿಲ್ಲ. ಈ ಕಳ್ಳ ಕೃಷ್ಣ ಕಪಟಿ. ನಿನ್ನನ್ನು ಎಂದಿಗೂ ನಂಬಬಾರದು. ನಿನ್ನ ಸ್ನೇಹ ನಮಗೆ ಒಳಿತಲ್ಲ. ಇಲ್ಲಿಂದ ಹೊರಟು ಹೋಗು, ತಿಳಿಯಿತೆ ಕೊಲ್ಲ ಕೃಷ್ಣ. ಅಗ್ರಜ, ಕೇವಲ 5 ಗ್ರಾಮಗಳನ್ನು ತೆಗೆದುಕೊಂಡು ಸಂಧಿ ಮಾಡಿಕೊಳ್ಳುವುದಾದರೆ ಈ 100 ಜನ ಕೌರವರನ್ನು ಕಾಳಗದಲ್ಲಿ ಕೊಂದು ರಾಜ್ಯವನ್ನೇ ಪಡೆಯಬಹುದಲ್ಲ? ತುಂಬಿದ ಸಭೆಯಲ್ಲಿ ದ್ರೌಪದಿಯ ಜಡೆಯನ್ನು ದರದರನೆ ಎಳೆದ ಆ ದುರುಳ ದುಶ್ಯಾಸನ ಎದೆಯನ್ನು ಬಗೆದು ಅವನ ಬಿಸಿ ರಕ್ತವನ್ನು ದ್ರೌಪದಿಯ ತಲೆಗೆ ಬಾಚದಿದ್ದರೆ ನಾನು ಗದಾಧಾರಿ ಭೀಮನೇ ಅಲ್ಲ. ಅಗ್ರಜ, ಈ ಯುದ್ಧ ಸ್ಥಾನವನ್ನು ಭುಗಿಲೆಬ್ಬಿಸಿ ಆ ದುರ್ಯೋಧನನ ತೋಳ್ಕೊಳೆಗಳನ್ನು ಈ ಗದೆಯಿಂದ ಮುರಿದು ಈ ಕುರುಕ್ಷೇತ್ರವನ್ನು ಛಿದ್ರ ಮಾಡುತ್ತೇನೆ. ಇದು ನನ್ನ ಘೋರ ಪ್ರತಿಜ್ಞೆ. ಇದು ನನ್ನ ಘೋರ ಪ್ರತಿಜ್ಞೆ. ಎಲ್ಲವೋ ದುರ್ಯೋಧನ, ಹಿಂದಕ್ಕೆ ಹೆಜ್ಜೆಯನ್ನಿಟ್ಟು ವೈಶಂಪಾಯನ ಸರೋವರದಲ್ಲಿ ಹೇಣಿಯಂತೆ ಅಡವಿ ಕುಳಿತಿಯಲ್ಲ, ರಣರಂಗವನ್ನು ಬಿಟ್ಟು ಕಪ್ಪೆಯಂತೆ ನೀರಿನಲ್ಲಿ ಮುಳುಗಿದೆಯಲ್ಲ, ಇದು ನಿನ್ನ ಹೆಸರಿಗೆ ಅವಮಾನ. ಹೇಳಿ, ರಣಹೇಡಿ. ದ್ರೌಪದಿಯ ವಸ್ತ್ರಾಭರಣ ಮಾಡಿದ ನಿನ್ನ ಸೊಕ್ಕು ಈಗ ಎಲ್ಲಿ ಹೋಯಿತು? ಕುಂತಿ ಪುತ್ರರನ್ನು ಕಾಡಿಗೆ ಅಲೆದಾಡಿಸಿದ ನಿನ್ನ ಗರ್ವ ಈಗ ಮಣ್ಣಾಯಿತೆ. ಅಂದು ಶ್ರೀಕೃಷ್ಣ ಪರಮಾತ್ಮ ಸಂಧಿಗೆ ಬಂದಾಗ ಅವನನ್ನು ಹೀಯಾಳಿಸಿ ಅಹಂಕಾರದಿಂದ ಮಾತನಾಡಿದ ನನ್ನ ಮಲ ಈಗೆಲ್ಲಿ ಹೋಯಿತು? ಎಲ್ಲವೋ ದುರ್ಯೋಧನ,
ಎಲ್ಲವೋ ದುರ್ಯೋಧನ, ನಿನ್ನ ಧಮ್ಮ ದುಶ್ಯಾಸನವನ್ನು, ರಕ್ತದ ರುಚಿಯನ್ನು ನಾನು ಆನಂದಿಸಿದ್ದೇನೆ. ನಿನ್ನ ಸೈನ್ಯ ಸಾಗರವನ್ನು ರುಚಿಯನ್ನು ನಾನು ಸವಿಸಿದ್ದೇನೆ. ಈ ಸರೋವರದಲ್ಲಿ ಇಲ್ಲಿರುವ ನೀರನ್ನು ಹೀರಿ ಬಳಿಕ ನಿನ್ನ ರಕ್ತವನ್ನು ಹೀರುತ್ತೇನೆ. ದುರ್ಯೋಧನ, ಎಷ್ಟೊತ್ತು ಈ ನೀರಿನಲ್ಲಿ ಕುಳಿತುಕೊಳ್ಳುವೆ? ಬಾ, ಹೊರಗೆ ಬಾ, ನನ್ನ ಗದೆಯ ರುಚಿಯನ್ನು ನೋಡು ಬಾ. ಜೈ ಗದಾಯುದ್ಧ, ಜೈ ಧನ್ಯ. ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.